ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್. ಯಾವುದೇ ಶಿರಪ್ ತಗೊಂಡ್ರೂ ಸಹ ಒಣಕೆಮ್ಮು ಹೋಗದೇ ಇದ್ದರೆ ತುಂಬ ಕೆಮ್ಮಿ ಸಾಕಾಗಿ ರಾತ್ರಿ ಹೊತ್ತು ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥವರು ಈ ಒಂದು ಮನೆಯಲ್ಲೇ ಸಿಗುವಂಥ ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ. ಎಂಥದೇ ಒಣಕೆಮ್ಮಾಗಿರ್ಬೋದು, ಅದು ಖಂಡಿತವಾಗ್ಲೂ ಬೇಗ ದೂರ ಆಗುತ್ತೆ. ಕೆಮ್ಮಿನಲ್ಲೂ ಎರಡು ರೀತಿ ಇದೆ, ಕಫದ ಕೆಮ್ಮು ಮತ್ತು ಲೋಳೆ ರೀತಿ ಇರೋ ಕೆಮ್ಮು. ಲೋಳೆ ಇಲ್ಲದ ಕೆಮ್ಮೆ ಒಣಕೆಮ್ಮು. ಒಣಕೆಮ್ಮು ಬಂತು ಅಂತ ಹೇಳಿದ್ರೆ ಗಂಟ್ಲು ನೋವು, ಉರಿಯೂತ ತುಂಬಾ ಇರುತ್ತೆ. ರಾತ್ರಿ ಹೊತ್ತಂತೂ ನಿದ್ರೆ ಮಾಡೋದಕ್ಕೆ ಬಿಡೋದೇ ಇಲ್ಲ. ಆ ರೀತಿ ಇದ್ದರೆ ಮನೇಲೇ ಸಿಗುವಂಥ ಈ ಕೆಲವೊಂದು 4-5 ಸಿಂಪಲ್ಲಾಗಿ ಈ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಬಂದರೆ, ಮನೇಲೇ ಸಿಗುವಂಥ ವಸ್ತುನ ಯೂಸ್ ಮಾಡಿ ಮನೆಮದ್ದಾಗಿ ಉಪಯೋಗಿಸ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ಡ್ರೈ ಕಾಫ್, ಒಣಕೆಮ್ಮು ಬೇಗನೆ ನಿವಾರಣೆ ಆಗುತ್ತೆ. ಮೊದಲನೆಯದು ಅರಿಶಿನ. ಈ ಬಿಸಿ ಹಾಲಿನಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ, ಅರ್ಧ ಚಿಟಿಕೆಯಷ್ಟು ಕಾಳುಮೆಣಸು ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಬಿಟ್ಟು ಅದನ್ನು ಕುಡಿಯೋದ್ರಿಂದ ಒಣಕೆಮ್ಮು ಬೇಗ ಹೋಗುತ್ತೆ. ಎರಡನೇದು ಜೇನುತುಪ್ಪ. ಜೇನುತುಪ್ಪ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿರೋದರಿಂದ ಇದು ಗಂಟಲಿನ ಕಿರಿಕಿರಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಪ್ರತಿದಿನ 1 ಸ್ಪೂನಷ್ಟು ಜೇನುತುಪ್ಪ ಸೇವಿಸಿದ್ರೆ ಸಾಕು, ಒಣಕೆಮ್ಮು ದೂರ ಆಗುತ್ತೆ. ಮೂರನೆಯದು ಶುಂಠಿ. ಶುಂಠಿಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಗುಣ ಇರೋದರಿಂದ ಒಣಕೆಮ್ಮು ನಿವಾರಣೆಗೆ ಸಹಕಾರಿ. ನಾಲ್ಕನೆಯದು ಉಪ್ಪು ನೀರು. ಉಪ್ಪು ನೀರು ಬಾಯಿ ಮತ್ತು ಗಂಟಲಿನ ಬ್ಯಾಕ್ಟೀರಿಯಾನ ಕೊಲ್ಲಲು ಸಹಾಯ ಮಾಡುತ್ತೆ. 1 ಗ್ಲಾಸ್ ಬಿಸಿನೀರಿಗೆ 1 ಸ್ಪೂನಷ್ಟು ಉಪ್ಪನ್ನ ಮಿಕ್ಸ್ ಮಾಡಿ ಗಾಗ್ಲಿಂಗ್ ಮಾಡಿದ್ರೆ ಸಾಕು, ಬಾಯಿನ ಮುಕ್ಕಳಿಸಿದ್ರೆ ಸಾಕು, ಬಾಯಲ್ಲಿರೋ ಅಂಥ ದುರ್ಗಂಧನೂ ಹೋಗುತ್ತೆ ಮತ್ತು ಒಣಕೆಮ್ಮು ಸಹ ದೂರ ಆಗುತ್ತೆ. 5ನೇದು ತುಪ್ಪ. ಕಾಳುಮೆಣಸು ಪುಡಿನ ತುಪ್ಪದಲ್ಲಿ ಸೇವಿಸಿದ್ರೆ ಒಣಕೆಮ್ಮು ದೂರ ಆಗುತ್ತೆ. ಇದಿಷ್ಟು ಮನೆಯಲ್ಲೇ ಈಸಿಯಾಗಿ ಎವ್ರಿಡೇ ಎಲ್ಲರೂ ಯೂಸ್ ಮಾಡುವಂಥದ್ದೇ ಆಗಿದೆ. ಎಲ್ಲರ ಮನೇಲೂ ಈ ಒಂದು ಮನೆಮದ್ದು ಸಿಗುತ್ತೆ. ಒಣಕೆಮ್ಮಿಗೆ ಶಿರಪ್ ತಗೊಂಡು ಬೇಜಾರಾಗಿದೆ ಅಂತ ಹೇಳಿದ್ರೆ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಒಣಕೆಮ್ಮು ದೂರ ಆಗುತ್ತೆ. ಕೊನೆಯದಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.